हाई फ्रेंड्स एंजॉय लर मानते लाइगिदिर लरु इधर इंतो गोते टीवी तो निम्न के नाओ केरला स्टाइल घी राइस मत्ते अदर के बेका गोंता केरला स्टाइल चिकन ग्रेवी हेली कोट्ती देवे आगे वो तो केरला दोरे बंदु चिकन ग्रेवी मत्ते घी राइस अने हेली कोट्ता रे बन नीनु स्टार्ट मारवा ठीक है केरला स्टाइल चिकन ग्रेवी मारो अदर के याव देला इंग्रीडियंट्स अंते ले नोडवा इधर 4 केजी चिकन अंडर इधर 25 मेन्स ग्राइंड मारिदो इधर चक्का लवंग ऐलकी सत्रे मत्ते बडसप इष्ट ईटम्स ना पड़ी चिकन यूस बेरे अंगड़ी पौडर याद ना यूस नोड़ी च 4 के जी चिकन उंट चिकन उपत ना ग्रैंड इपत मेणस एर टेबल स्पून हाकि अरसिन टी स्पून हाकि मिक्स गंटे मिक्स साकु इष्टने हूड़ी तरह नोड़ी बानले बस आगे लीटर सनफ्लवर् आयिल हाकु फ्राई माड़ा इन ईदी उ कलर फ्राई आगे बरबा नम मन गिड उंटू ना हल्के तले नोड़ निन्े कटिटे स्वल्प कप कप आगे स्वल्प नो फ्रई आयु इष्ट कलर साको ना पात्र हिड़ो रवे सोप ना घी रईस मेले डेकोरेट में स्वल्प फ्राई मे करबे फ्राई आयु इष्ट फ्राई साको नोड़ी गोडंबियन हाक्तने नोड़ी गोडंबियन कलर चेंज आगोवरेगू फ्राई माड़िद्रे साकु नोड़ी इदु द्राक्षियन्नु कूड हाक्बेकु नोड़ी चिकन उंटल्ल इदन्नीग आफ् बॉयल माड़बेकु अंद्रे स्वल्प बॉयल माड़िद्रे साकु ईग इदन्न आयिलिगे हाक्लिक्के उंटु ईग हाकुद याके अंत हेळिद्रे चिकन क्रिस्पी आगि इर्तदे हीगेने हाकुदक्किंत आफ् बॉयल माडि हाकिद्रे ओळ्ळेदु नोड़ीग आयिलिगे हाक्तिद्दारे अवरु मीडियम फ्लेम अल्ले 5 निमिष फ्राई माड़िद्रे साकु आ चिकन इदु होरगे उंटल्ल क्रिस्पी बरुव हागे फ्राई माड़बेकु इदेल्ल इंग्रीडियंट्स उंटल्ल फ्राई माड़िद्दारे इदु याके अंत हेळिद्रे मत्ते घी राइसिगे गार्निशिंग बेकु हाक्लिक्के सह उंटु अदक्के इष्ट फ्राई साकु इदु मत्ते नावु इन्नोंदु पात्रदल्लि इडिदु नोड़ी एल्ला चिकन फ्राई माड़ी आयतु चिकन फ्राई माड़ी इदु ऑयिल अदोंदु ओंदुवरे स्पून हाकिदु ಒಂದು ಸ್ಪೂನ್ ಸಾಸಿವೆ ಹಾಕಿದೆ ಈರುಳ್ಳಿ ಅಂತ ಸ್ವಲ್ಪ ಉಪ್ಪು ಹಾಕಿದೆ ಈರುಳ್ಳಿ ಸ್ವಲ್ಪ ಬೇಗ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ ಸಾಕು ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಯ್ತು ಈಗ ಸ್ವಲ್ಪ ಕರಿಬೇವು ಸೊಪ್ಪು ಇಡಿದು ಅದರ ಜೊತೆ ಮೆಣಸಿನಕಾಯಿ ಅಂತ शुंडी बेल्लुळ्ळि पेस्ट ओंदु 5 टेबल स्पून आगिदे बेल्लुळ्ळि शुंडी एल्ल फ्राई आयितु हीगे टमाटो 5 टमाटो अंदे दोड्ड टमाटो मेणसिनकाय ना ग्राइंड मूर स्पून साको मेणसिनकाय स्वल्प खार उ स्वल्प फ्राई आगे अद्वान स्मेल
ಎರಡೂವರೆ ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕಿದು. ನಾವು ಹಾಕಿದ್ದೆಲ್ಲ ಫ್ರೈ ಆಯಿತು. ಇದು ಗರಂ ಮಸಾಲ, ನಾವು ಫಸ್ಟ್ ತೋರಿಸಲ್ಲ, ಅದನ್ನು ನಾವು ಗ್ರೈಂಡ್ ಮಾಡಿದ್ದು. ಇದ್ರ ಜೊತೆ ಒಂದು ಎರಡು ಸ್ಪೂನ್ ಪೆಪ್ಪರ್ ಪೌಡರ್ ಹಾಕಿದ್ದು. ಈಗ ಒಂದು ಎರಡು ಗ್ಲಾಸ್ ನೀರು ಹಾಕಿದ್ದು, ಜಾಸ್ತಿ ನೀರು ಬೇಡ. ಒಂದು ಎರಡು ಗ್ಲಾಸ್ ನೀರು ಹಾಕಿ ಅದರಲ್ಲಿ ಸ್ವಲ್ಪ ಬೇಯಬೇಕು. ಇದ್ರ ಜೊತೆ ಒಂದು ನಾಲ್ಕು ಸ್ಪೂನ್ ಮೊಸರು ಹಾಕಿದೆ. ಚಿಕನ್ ಹಾಕಿದೆ. ಇದು ಅಕ್ಕಿ, ಗೀ ರೈಸ್ ಮಾಡೋದಕ್ಕೆ ಈ ಅಕ್ಕಿ ಯೂಸ್ ಮಾಡೋದು. ಇದು ಜೀರಸಾಲ, ಗಂಥಸಾಲ ಅಂತ ಹೇಳೋದು. ಒಂದು ಮಾತ್ರ ಈಗ ಎರಡು ಪಾತ್ರ ರೈಸ್ ಅಕ್ಕಿ ಉಂಟು. ಈಗ ಎರಡು ಪಾತ್ರಕ್ಕೆ ಮೂರು ಪಾತ್ರ ನೀರು ಹಾಕೋದು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದು. ಚಿಕನ್ ಬೆಂದಾಯಿತು. ಇಷ್ಟು ತಿಕ್ ಆಯಿತು. ಬೇರೆ ಏನು ಪೌಡ್ರು ಬೇರೆ ಏನು ಯೂಸ್ ಮಾಡಿಲ್ಲ. ಈಗ ಚಿಕನ್ ಗ್ರೇವಿ ರೆಡಿ ಆಯಿತು. ಈಗ ಗೀ ರೈಸ್ ಮಾಡಿದಾಗ ಪಾತ್ರ ಆಗಿದ್ದು. ಪಾತ್ರ ಬಿಸಿ ಆಗಿದೆ. ಆಮೇಲೆ ಸ್ವಲ್ಪ ಗೀ ಆಗಿದೆ. ನಾಲ್ಕು ಪಲಾವ್ ಎಲೆ ಉಂಟು, 25 ಇದು ಏಲಕ್ಕಿ ಉಂಟಲ್ಲ ಅದು, ಮತ್ತೆ 20 ಲವಂಗ, 4-5 ಪೀಸ್ ಚಕ್ಕೆ ಉಂಟು. ಇದು 5 ಕೆಜಿ ಗೀ ರೈಸಿಗೆ ಬೇಕಾಗುವಂತ ಮಸಾಲೆ. ಫ್ರೈ ಮಾಡುದು. ಇಷ್ಟು ಫ್ರೈ ಹಸಾಕು. ಮತ್ತೆ ನಾವು ನೀರು ಹಾಕುದು. ಮೂರು ಪಾತ್ರ ನೀರುಂಟ. ಇದು ನೀರು ಸರಿಯಾಗಿ ಕುದಿ ಬರಬೇಕು. ಇದು ಒಂದು ಗಂಧಸಾಲೆ ಎಲೆ. ನಾವು ಗೀ ರೈಸ್ ಮಾಡುವಾಗ ಸ್ವಲ್ಪ ಸ್ಮೆಲ್ ಸಿಗುತ್ತೆ. ಒಂದು ಎರಡು ಲೀಫ್ ಸಾಕು. ನೋಡಿ, ಈಗ ಎಲೆ ಹಾಕಿದ್ದಾರೆ. ಮತ್ತೆ ನಿಮಗೆ ಕಡಿಮೆ ಮೆಜರ್ಮೆಂಟಿಗೆ ಬೇಕಿದೆ, ನೀರು ಕೂಡ ಕಡಿಮೆ ಹಾಕಿದ್ರೆ ಆಯಿತು. ನೀರು ಕುದಿ ಬಂದದ. ನಾವು ಉಪ್ಪು ಹಾಕಿದೆ. ಈಗ ಒಂದು ಮೂರು ಸ್ಪೂನ್ ಹಾಕಿದೆ. ಮತ್ತೆ ಉಪ್ಪು ನೋಡಿದ ಆಮೇಲೆ ಹಾಕಿದು. ಈಗ ಫುಲ್ ಕುದಿ ಬರ್ತಾ ಉಂಟು. ನೋಡಿ, ಅಕ್ಕಿ ಎಲ್ಲ ಕುದಿ ಬರ್ತಾ ಉಂಟಲ್ಲ. ಕುದಿ ಬಂದ ಮೇಲೆ 5 ನಿಮಿಷಕ್ಕೊಮ್ಮೆ ಮಗಿಸ್ತಾ ಇರಬೇಕು, ಇಲ್ಲಾದ್ರೆ ತಲ ಹಿಡಿತದಂತೆ. ಇದು ಬೇಯಲಿಕ್ಕೆ ಎಷ್ಟು ಟೈಮ್ ಬೇಕು? 10 ನಿಮಿಷ ಬೇಯ್ತದ? ಇದು ಅಕ್ಕಿ 10 ನಿಮಿಷದಲ್ಲಿ ಬೇಯ್ತದೆ. ಬೆಂಕಿ ಮೀಡಿಯಂ ಫ್ಲೇಮ್ ಇಡಬೇಕು. ನಿಂಬೆ ಹಣ್ಣನ್ನು 1.5 ಹಾಕಬೇಕು. ನಿಂಬು ಹಾಕಿದ್ರೆ ಏನಂದ ಒಂದು ರೈಸ್ ಟಚ್ ಆಗ್ಬೋದ, ಒಂದೊಂದು ರೈಸ್. ಅದ್ರ ಜೊತೆ ಕ್ಯಾರೆಟ್ ಹಾಕಿಬಿಡುದು. 3 ಕ್ಯಾರೆಟ್ ಉಂಟು. ರೈಸ್ ಒಂದು 3/4 ಬೇಯ್ದ ಮೇಲೆ ಆಯಿತು. ಆವಾಗ ಸ್ವಲ್ಪ ತುಪ್ಪ ಮೇಲೆ ಹಾಕಿ. ಒಂದು 6 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದು. ಅದರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದು. ರೈಸ್ ಅರ್ಧ 3/4 ಹಸಿ ಬೆಂದ ಮೇಲೆ ತುಪ್ಪ ಮತ್ತು ಕೊತ್ತಂಬರಿ ಸೊಪ್ಪು ಇನ್ನು ಬಾಕಿದೆಲ್ಲ ಹಾಕ್ಲಿಕ್ಕೆ. ನಾವು ಫಸ್ಟ್ ಫ್ರೈ ಮಾಡಿ ಇಟ್ಟದ್ದು. ಅದು ಇದ್ರ ಮೇಲೆ ಇಡ್ದು ನಾವಿದ ಮುಚ್ಚಿ ಒಂದು 10 ನಿಮಿಷ ದಮ್ಮಲ್ಲಿಡ್ದು. ದಮ್ಮಲ್ಲಿಡಿದಾಗ ನಾವು ಒಂದು ಪಾತ್ರೆಯಲ್ಲಿ ನೀರು ಇದ್ರ ಮೇಲೆ ಇಡ್ದು. ನೋಡಿ, ಇದ್ರಲ್ಲಿ ನೀರೆಲ್ಲ ಇಟ್ಟಿದ್ದಾರೆ. ದಮ್ ಬರ್ಲಿಕ್ಕೆ ಇಟ್ಟದ್ದು, ಯಾಕೆಂದ್ರೆ ಭಾರ ಬೇಕಾದ್ರೆ ಅದಕ್ಕೆ ನೀರು ಇಟ್ಟಿದ್ದಾರೆ ಇದ್ರ ಮೇಲೆ.
ನೋಡಿ ಲಾಸ್ಟ್ ಗೆ ಕೊನೆಯದಾಗಿ ನಾವು ಈಗ ಕಚಂಬರ್ ರೆಡಿ ಮಾಡಬೇಕು ಸಲಾಡ್ ನೋಡಿ ಇದರಲ್ಲಿ ಒಂದು ಮುಳ್ಳು ಸೌತೆ ಉಂಟು ಒಂದು ಈರುಳ್ಳಿ ಮೀಡಿಯಂ ಸೈಜ್ ಇದ್ದು ಎರಡು ಹಸಿ ಮೆಣಸು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ನೋಡಿ ನಿಮಗೆ ಎಷ್ಟು ಬೇಕು ಅಷ್ಟು ಆಗುವಷ್ಟು ಮೊಸರು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ಆಯ್ತು ನೋಡಿ ಉಪ್ಪು ಹಾಕಿದ ಮೇಲೆ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು ನೋಡಿ ಇದು ಮಿಕ್ಸ್ ಆಗಿದೆ ಮಿಕ್ಸ್ ಆದ ನಂತರ ಈ ಮೊಸರನ್ನು ಹಾಕಿದ್ರೆ ಆಯ್ತು ನೋಡಿ ನಾವು 1 ಕಪ್ ಆಗುವಷ್ಟು ತಕೊಂಡಿದ್ದೇವೆ ಇಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡಬಹುದು ನೋಡಿ ಈಗ ಸಲಾಡ್ ರೆಡಿ ಆಗಿದೆ ನೋಡಿ ನೋಡಿ ಇದನ್ನ 10 ನಿಮಿಷ ಮುಚ್ಚಿ ಇಟ್ಟಿದ್ದಾರೆ ಇದನ್ನ ತೆಗೆಯೋದು ಈಗ ಈಗ ಗೀ ರೈಸ್ ರೆಡಿ ಆಯ್ತು ಇದು ಓಪನ್ ಮಾಡುವಾಗಲೇ ಆ ಗೀ ರೈಸ್ ಅದಲ್ಲ ಸ್ಮೆಲ್ ಬರುತ್ತೆ ಗೀ ರೈಸ್ ಮಿಕ್ಸ್ ಮಾಡಿದ್ರು ನೋಡಿ ಒಂದೊಂದು ರೈಸ್ ಟಚ್ ಆಗಿದಿಲ್ಲ ನಿಂಬು ಆಗಿದಿಲ್ಲ ಒಂದೊಂದು ರೈಸ್ ಟಚ್ ಆಗಿದಿಲ್ಲ ಈಗ ಕೇರಳ ಸ್ಟೈಲ್ ಇದು ಗೀ ರೈಸ್ ಮತ್ತೆ ಚಿಕನ್ ಗ್ರೇವಿ ರೆಡಿ ಆಗಿದೆ ಮತ್ತೆ ಅವರಿಗೆ ನಾವು ಮೊದಲೇ ಇದು ಸರ್ವ್ ಮಾಡಿದ್ದೇವೆ ಅವರು ಬೆಳಿಗ್ಗೆ ಬಂದಿದ್ದಾರೆ ಹಾಗೆ ಈಗ ನಾವು ನೋಡುವ ಹೇಗಿದೆ ಟೇಸ್ಟ್ ಅಂತ ಹೇಳಿ ನೋಡಿ ಚಿಕನ್ ಎಲ್ಲ ಸರಿಯಾಗಿ ಬೆಂದಿದೆ ನೋಡಿ ಎಷ್ಟು ಚೆಂದ ಬೆಂದಿದೆ ಅಂತ ಹೇಳಿ ಹೊರಗೆ ಕ್ರಿಸ್ಪಿಯಾಗಿ ಉಂಟು ನೋಡಿ ಈ ರೀತಿ ಉಂಟು ಇದು ಚೆಂದ ಆಗಿದೆ ಆಯ್ತಾ ಇದು ಮಾಡಿ ಗೀ ರೈಸ್ ಮತ್ತೆ ಗ್ರೇವಿ ಎಲ್ಲ ಹಾಗೆ ತುಂಬಾ ಟೇಸ್ಟ್ ಆಗಿ ಉಂಟು ಹಾಗೆ ನಿಮಗೆ ಕೂಡ ಥ್ಯಾಂಕ್ಸ್ ಇದು ಜನರಿಗೆಲ್ಲ ಹೇಳಿಕೊಟ್ಟದಕ್ಕೆ ಈ ರೆಸಿಪಿಯನ್ನು ಮತ್ತೆ ಯಾರೆಲ್ಲ ಕೇಳಿದಿರಿ ಇದು ಟ್ರೈ ಮಾಡಿ ಯಾಕೆ ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಆಗಿ ಉಂಟು ನಿಕ್ತಿ ಅಂತೆ ಗೀ ರೈಸ್ ಎಂಚ ಮಾಡ್ಪಲೆ ಮಾಡಿದೆ ಇಂದು ಅಕ್ಲೆ ಬತ್ತು ಮಂತನ ಗೀ ರೈಸ್ ನಿಕ್ಲ ಟ್ರೈ ಮಾಡ್ಪಲೆ ಹಾಗೆ ಇವತ್ತಿನ ವಿಡಿಯೋ ಮುಗಿಸೋದು ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಇನ್ನು ನಾಳೆ ಮಾತ್ರಕ್ಕೆ ಸಿಗುವ ಎಲ್ಲರಿಗೂ ಟೇಕ್ ಕೇರ್ ಬಾಯ್ ಬಾಯ್.